ಆಫೀಸ್ನಲ್ಲಿ ತುಂಬ ಒತ್ತಡ, ಸಾಹೇಬ್ರಿಗೆ ಬೇಜಾರು, ಯಾರಿಗೂ ಕೆಲಸದ ಬಗ್ಗೆ ಜವಾಬ್ದಾರಿನೇ ಇಲ್ಲ, ಎಲ್ಲನೂ ತಾನೇ ಒದ್ದಾಡ್ಕೊಂಡು ಮಾಡಬೇಕು, ಪ್ರತಿಯೊಬ್ಬರು ಬೆನ್ನು ಹತ್ತಬೇಕು, ಕೆಲಸ ಮಾಡಿಸ್ಬೇಕು. ಅದಿಲ್ಲದೆ ಮೇಲಿದ್ದಾರಲ್ಲ ಆಫೀಸರ್ಸು, ಅವ್ರು ಕುದುರೆ ಮೇಲೆ ಕುಳಿತಿರೋ ಹಾಗೆ ಆಯ್ತಾ ಆಯ್ತಾ ಬೇಗ ಕಳಿಸಿ ಬೇಗ ಕಳಿಸಿ ಅಂತ ಚೌಟಿ ಹಿಡ್ಕೊಂಡು ನಿಂತಿರ್ತಾರೆ. ಸಾಯಂಕಾಲ ಆಗೋವರೆಗೂ ಗಾಣದೆತ್ತಿನ ಹಾಗೆ ದುಡಿದು ಸುಸ್ತಾಗಿ ವಯಸ್ಸಾದಂಗೆ ಆಗಿಬಿಡ್ತಿತ್ತು. ಹೀಗೆ ಚಿಂತೆ ಸರಪಳಿನ ತಲೆ ಮೇಲೆ ಹೊತ್ಕೊಂಡು ಸಾಹೇಬರು ಮನೆ ಕಡೆ ಓಡಿದರು. ಮನೆ ಹತ್ರ ಬಂದು ನೋಡ್ತಾರೆ, ಮನೆ ಗೇಟ್ ತೆಗೆದಿದೆ. ಛೇ, ಏನು ಬೇಜವಾಬ್ದಾರಿ ಹೆಂಗಸು, ಹೆಂಡ್ತಿ ಬುದ್ಧಿ ಇಲ್ಲ, ಗೇಟ್ ತೆಗೆದಿಟ್ರೆ ದನ ಒಳಗೆ ಬಂದು ಗಿಡ ತಿನ್ನಲ್ವಾ ಅಂತಾನೇ ಬೈಕೊಂಡು ಗೇಟ್ ಹಾಕ್ಕೊಂಡು ಒಳಗೆ ಬಂದು ನೋಡ್ತಾರೆ. ಏನು ಗದ್ದಲ ಅದು, ಅಲ್ಲಿ ನೋಡಿದ್ರೆ ಮಕ್ಕಳು ಮಣ್ಣಲ್ಲಿ ಕುಪ್ಪಳಿಸಿ ಬಿದ್ದು ಆಟ ಆಡ್ತಿದ್ದಾರೆ. ತನ್ನ ಮಕ್ಕಳು ಅಂತೂ ಗುರುತೇ ಹತ್ತಲ್ಲ, ಅಷ್ಟು ಕೊಳಕಾಗಿದ್ದಾರೆ. ಅದೇನು ಬಟ್ಟೆ, ಅದೇನು ತಲೆ ಗಂಟಿದ ರಾಡಿ. ಏಯ್ ನಡೀರಿ ಒಳಗೆ, ನಿಮ್ಮ ಮುಖ ನೋಡ್ಕೊಳ್ಳಿ, ಏನಾಗಿದ್ದೀರಿ, ಹೇಗಾಗಿದ್ದು, ನೋಡ್ಕೊಳ್ಳಿ ಮುಖ ನಿಮ್ಮದು, ನಡೀರಿ ಒಳಗೆ ಅಂತ ಕೂಕೊಂಡು ಸಾಹೇಬರು ಒಳಗೆ ಕಾಲಿಟ್ರು. ಮನೆಯೊಳಗೆ ಹಾಲಲ್ಲಿ ಕಾಲಿಡ್ತಾರೆ, ನೋಡ್ತಾರೆ, ಅಯ್ಯೋ ಅಯ್ಯೋ ಅಯ್ಯೋ, ಫ್ಯಾನ್ ತಿರುಗ್ತಾನೆ ಇದೆ, ಹಾಗೇನೇ ಟಿ ವಿ ಜೋರಾಗಿ ಕೂಕ್ಕೋತಾ ಇದೆ, ಯಾರೂ ಆರಿಸಿಲ್ಲ. ಹಾಂ, ಸೋಫಾದ ಮೇಲಿದ್ದಂಥ ವರ್ತಮಾನ ಪೇಪರ್ದವೆಲ್ಲ ಪತ್ರ ಎಲ್ಲ ಗಾಳಿಗೆ ಹಾರಾಡಿ ತಿರುಗ್ತಾ ಇದ್ದಾವೆ. ಹೆಂಡ್ತಿ ಏನು ಮಾಡ್ತಿದ್ದಾಳೆ, ಬುದ್ಧಿ ಇಲ್ವ ಆಕೆಗೆ? ಫ್ಯಾನ್ ಬಂದ್ ಮಾಡಿ ಟಿ ವಿ ಆರಿಸಿ ಕೋಪದಿಂದ ಸಾಹೇಬರು ಒಳಗೆ ಬಂದರು. ಊಟದ ಮನೆ, ಅಲ್ಲಿ ನೋಡ್ತಾರೆ ಟೇಬಲ್ ಮೇಲೆ ಮೇಜಿನ ಮೇಲೆ ರಾಶಿ ಪಾತ್ರೆ ಬಿದ್ದಿದ್ದಾವೆ, ತೊಳೆದೇ ಇಲ್ಲ ಅದನ್ನು. ಅರ್ಧ ಅರ್ಧ ಅನ್ನದ ಪ್ಲೇಟ್ ಹಾಗೆ ಇದೆ, ಅನ್ನದ ಬಟ್ಲು ಹಾಗೆ ಓಪನ್ ಇದೆ. ಅಯ್ಯೋ, ನೊಣ ಸುತ್ತ ಇದಾವೆಲ್ಲ, ಗೊಯ್ ಅಂತ ಇದ್ದಾವೆ. ಎಲ್ಲಿ ಹೋದ್ ನನ್ನ ಹೆಂಡ್ತಿ, ಏನು ಮಾಡ್ತಾಳೆ ಆಕೆ ಮನೇಲಿ ಖಾಲಿ ಕೂತ್ಕೊಂಡು, ಏನು ಕೆಲಸ ಮಾಡ್ತಾಳೆ? ಏನೋ ಸಪ್ಪದಿಲ್ಲಿ ನೋಡ್ತಾರೆ, ಫ್ರಿಜ್ ತೆಗೆದೇ ಇಟ್ಟಿದೆ, ರೆಫ್ರಿಜರೇಟರ್ ಮುಚ್ಚೇ ಇಲ್ಲ ಅದನ್ನು. ಅದು ಯಾವತ್ತಿಂದ ಹೀಗೆ ಇದೆಯೋ, ಅಯ್ಯೋ ಅದೆಷ್ಟು ವಿದ್ಯುತ್ ಶಕ್ತಿ ಹಾಳಾಗಿ ಹೋಯ್ತೋ ಎಂತಾನೋ. ಹೆಂಡ್ತಿ ಎಲ್ಲಿ ಹೋದ್ಲು, ಆಕೆ ಆರೋಗ್ಯಕ್ಕೆ ಏನೋ ತೊಂದರೆ ಇದೆಯಾ, ಏನಾಯಿತು? ಚಿಂತೆ ಬಂತು ಸಾಹೇಬರಿಗೆ. ಬಚ್ಚಲ್ ಮನೆ ಏನೋ ಸದ್ದಾದಂಗೆ ಕೇಳಿಸ್ತು, ಅಲ್ಲಿಗೆ ಓಡಿದರು. ಅಯ್ಯೋ ಅಯ್ಯೋ, ನಲ್ಲಿಯಿಂದ ನೀರು ತುಂಬಿ ಬಕೆಟ್ ತುಂಬಿ ಹೋಗ್ತಾನೆ ಇದೆ ನೀರು, ಹಾಗೇನೆ. ಎಲ್ಲಿ ಹೋದ್ ನನ್ನ ಹೆಂಡ್ತಿ, ಬೇಜವಾಬ್ದಾರಿ, ಸಿಟ್ಟಿಂದ ಕೋಪ ಮಾಡ್ಕೊಂಡು ಅಟ್ಟದ ಮೇಲೆ ಹೋದರು ಕೋಣೆಗೆ. ಬಾಗಿಲು ಹಾಕಿತ್ತು, ನಿಧಾನಕ್ಕೆ ಬಾಗಿಲು ತಳ್ಳಿದರು. ಅವ್ರ ಹೆಂಡ್ತಿ ಹಾಸಿಗೆ ಮೇಲೆ ಆರಾಮಾಗಿ ಕಾಲು ಚಾಚಿಕೊಂಡು ಕೂತ್ಕೊಂಡು ಕಾದಂಬರಿ ಓದ್ತಿದ್ದಾರೆ. ಮನೆಯೆಲ್ಲ ಕುರುಕ್ಷೇತ್ರ ಆದಂಗೆ ರಣರಂಗ ಆದಂಗೆ ಆಗಿದೆ, ಈಕೆ ಆರಾಮಾಗಿ ಕಾದಂಬರಿ ಓದ್ತಿದ್ದಾಳಲ್ಲ ಅಂತ ಸಾಹೇಬರು ಸಿಟ್ಟು ನೆತ್ತಿಗೇರ್ತು. ಏನು ಮಾಡ್ತಿದ್ದೆ ನೀನು, ಬುದ್ಧಿ ಇದೆಯಾ ನಿನಗೆ, ಕೆಳಗಡೆ ಏನು ನಡೀತಿದೆ ನೋಡಿದ್ಯಾ, ಹುಡುಗರು ಏನು ಮಾಡ್ತಿದ್ದಾರೆ, ಮನೆ ಏನು ಆಕಾರ ಆಗಿದೆ ನೋಡಿದ್ಯಾ ಅಂತ ಕೂಗಿದರು. ಆಕೆ ಅತ್ಯಂತ ಸುಂದರವಾಗಿ ಮುಗುಳು ನಕ್ಕು ಹೇಳಿದ್ಲಂತೆ, ದಿನಾಲು ನೀವು ಆಫೀಸಿಂದ ಬಂದಮೇಲೆ ನಿನಗೇನು ಕೆಲಸ, ಮನೇಲಿ ಆರಾಮಾಗಿರ್ತೀಯಲ್ಲ, ಆರಾಮಾಗಿ ಕೂತಿರ್ತೀಯ, ನೋಡು ನನ್ನ ಕರ್ಮ ನೋಡು, ಎಷ್ಟು ದುಡಿಬೇಕು ನಾ ಆಫೀಸಲ್ಲಿ, ನೀನು ಮನೇಲಿ ಇರ್ತೀಯಲ್ಲ, ನಿನಗೇನು ಕೆಲಸ ಅಂತ ಪ್ರತಿದಿನ ಕೇಳ್ತಿದ್ರಲ್ಲ, ಇವತ್ತು ನಾನು ಯಾವ ಕೆಲಸನೂ ಮಾಡಿಲ್ಲ ಅಂಥೇಳಿ ಕಣ್ಣು ಕೊಂಕ ಮಾಡಿದ್ಲಂತೆ. ಸಾಹೇಬರಿ ತಕ್ಷಣ ಹೊಳಿತು, ಮನೆ ಆಕೆ ಒಂದು ಅರ್ಧ ದಿನ ಕೆಲಸ ಮಾಡದಿದ್ದರೆ ಸುಮ್ಮನೆ ಕುಳಿತಿದ್ರೆ ಮನೆ ಸ್ಥಿತಿ ಏನಾಗ್ತದೆ ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ಗಂಡಸರಿಗೆ ಮನೆ ಕೆಲಸ ಏನು ಮಹಾ ಅಂತೊಂದು ಭಾವನೆ ಇರ್ತದೆ, ಆಫೀಸಿನ 100 ಕೆಲಸ ಮಾಡೋದು ಸುಲಭ, ಆದರೆ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡೋದಿದೆಯಲ್ಲ, ಬಹಳ ಕಷ್ಟ, ಅದು ಮುಗಿಯೋದೇ ಇಲ್ಲ. ನೀವು ಆಫೀಸಿಗೆ ಒಂದು ದಿವಸ ರಜಾ ಹಾಕಿದರೆ ಆಫೀಸ್ ಮುಚ್ಚಿ ಹೋಗಲ್ಲ, ಬಹುಶಃ ನಿಮ್ಮ ಕೆಳಗಡೆ ಕೆಲಸ ಮಾಡೋ ಸಂತೋಷ ಪಡ್ತಾರೆ, ಬಂದಿಲ್ಲ ಇವತ್ತು ಅಂತ. ಆದರೆ ಮನೆ ಹಾಕಿ ಒಂದು ದಿವಸ ಕೆಲಸ ಮಾಡದಿದ್ದರೆ ಏನು ಗತಿಯಾಗತ್ತೆ ಗೊತ್ತಾ? ಮನೆಯನ್ನು, ಮನೆ ಮಂದಿಯನ್ನು ತಾಳ್ಮೆಯಿಂದ, ಪ್ರೀತಿಯಿಂದ, ಶ್ರಮದಿಂದ, ನಗುಮುಖದಿಂದ ನೋಡಿಕೊಳ್ಳುವಂಥ ಯಜಮಾನಿಗೆ ನಮ್ಮ ಗೌರವ ಸಲ್ಲಬೇಕು. ದಯವಿಟ್ಟು ನೋಡಿ ಸ್ನೇಹಿತರೆ, ಇದು ಭಾರತೀಯ ಪರಂಪರೆಯಲ್ಲಿ ಬಹಳ ದೊಡ್ಡ ಅಂಶ ಇದು. ಎಲ್ಲೋ ಬೆಳೆದಂಥ ಹೆಣ್ಣುಮಗು, ಯಾರೋ ತಂದೆ, ಯಾರೋ ತಾಯಿ, ಯಾರೋ ಅಣ್ಣ, ಯಾರೋ ತಂಗಿ, ಅಲ್ಲೇ ಬೆಳೆದದ್ದು 20 ವರ್ಷ, ಅಲ್ಲಿ ಬೆಳೆದಂಥ ಪರಿಸರವನ್ನು ಬಿಟ್ಟು ಯಾವುದೋ ಒಬ್ಬ ವ್ಯಕ್ತಿಯನ್ನು ನಂಬಿಕೊಂಡು ಈ ಮನೆಗೆ ಬರುತ್ತೆ, ಅಲ್ಲಿರುವಂಥ ಬೇರುಗಳನ್ನು ಕತ್ತರಿಸಿಕೊಂಡು ಇಲ್ಲಿ ಬೇರುಗಳನ್ನು ಸೃಷ್ಟಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡುತ್ತೆ. ಮೊದಮೊದಲು ತುಂಬ ಕಷ್ಟ ಆಗುತ್ತೆ, ತಾಯಿ ಮನೆಗೆ ಎಳೀತದೆ, ಇಲ್ಲಿ ಯಾಕೆ ಬಂದೆ ಅಂತ ಅನಿಸ್ಬಿಡುತ್ತೆ. ಆದರೆ ಎಷ್ಟು ಬೇಗ ಹೊಂದ್ಕೊಂಡ್ಬಿಡುತ್ತೆ ಗೊತ್ತಾ? ಒಂದು 5-6 ವರ್ಷ ಆದಮೇಲೆ ಅದೇ ತಂದೆ ತಾಯಿ ಊರಿಗೆ ಬಾರೆ ಅಂತ ಕರೆದ್ರೆ, ಇಲ್ಲಪ್ಪ ಇಲ್ಲಿ ಕೆಲಸ ಬಹಳ ಇದೆ, ಇದು ತನ್ನ ಮನೆ ಆಯಿತು, ಅದು ತನ್ನ ಮನೆ ಅಲ್ಲ, ಇದು ಇಮೋಷನಲ್ ಗ್ರಾಫ್ಟಿಂಗ್ ಇದೆಯಲ್ಲ, ಬಹುಶಃ ಒಬ್ಬ ಸ್ತ್ರೀಗೆ ಮಾತ್ರ ಸಾಧ್ಯ ಅನಿಸುತ್ತೆ ಇದು. ಅಂಥ ತಾಯಿಗೆ, ಅಂಥ ಮನೆಯಾಕೆಗೆ ನಮ್ಮ ಗೌರವ ಎಂದೆಂದಿಗೂ ಸಲ್ಲಬೇಕು.